ಫ್ರೆಂಡ್ಸ್, ಇದು ಕೇವಲ 2999 ರೂಪಾಯಿಗೆ Xiaomi ಲೈಫ್ ಸೇವಿಂಗ್ ಏರ್ ಕಾಂಪ್ರೆಸರ್. ಫಾರ್ ಎಕ್ಸಾಂಪಲ್, ಇರೋ ಒಂದು ಇಂಪಾರ್ಟೆಂಟ್ ಕೆಲಸ ಕೊಟ್ಟಿರ್ತೀರಾ, ಸಡನ್ಲಿ ಬೈಕ್ ಪಂಚರ್ ಆಗುತ್ತೆ, ಇಂಥ ಟೈಮಲ್ಲಿ ಬ್ಯಾಗ್ ಅಲ್ಲಿ ಈ ಗ್ಯಾಜೆಟ್ ಇತ್ತಂದ್ರೆ ಇದನ್ನ ತೆಗೆದ್ಬಿಟ್ಟು ನೀವು ಕನೆಕ್ಟ್ ಮಾಡಿದ್ರೆ ಕೇವಲ 2 ನಿಮಿಷದಲ್ಲಿ ಗಾಳಿ ತುಂಬತ್ತೆ, ಬೈಕ್ ಫುಲ್ ಹೋಗತ್ತೆ. ಟ್ರಸ್ಟ್ ಮಿ, ಇದು ತುಂಬಾ ಚಿಕ್ಕದಾಗಿದೆ ಮತ್ತು ಕಾಂಪ್ಯಾಕ್ಟ್ ಸೈಜ್ ಇದೆ. ಇದರಲ್ಲಿ 4 ಮೋಡ್ಸ್ ಗಳು ಬರುತ್ತೆ. ಒಂದು ಸೈಕಲ್, ಬೈಕ್, ಕಾರ್, ಮತ್ತೊಂದು ನೀವು ಬಾಲ್ಸ್, ವಾಲಿಬಾಲ್ಸ್ ಕೂಡ ಏರ್ ಹಾಕಬಹುದು. ಸೊ ಬನ್ನಿ ಸದ್ಯಕ್ಕೆ ನಾವು ಅಸಲಿ ಟೆಸ್ಟ್ ಮಾಡೋಣ. ಎಸ್, ಮೊದಲನೇದಾಗಿ ನಾವು ಸೈಕಲ್ ಅಲ್ಲಿ ಗಾಳಿ ತುಂಬಿದ್ವಿ. ಸೊ ಇದನ್ನ ಸೈಕಲ್ ಮೂಡ್ ಇಟ್ಬಿಟ್ಟು ಈ ರೀತಿಯಾಗಿ ಇದನ್ನ ಕನೆಕ್ಟ್ ಮಾಡ್ಕೊಂಡು ಆನ್ ಮಾಡಿದೆ. ಸೊ ಇಲ್ಲಿ ನೋಡ್ಕೋಬಹುದು ಎಷ್ಟೊಂದು ಕ್ವಿಕ್ ಮತ್ತು ಫಾಸ್ಟ್ ಆಗಿ ಇದ್ರಲ್ಲಿ ಏರ್ ತುಂಬಿಕೊಳ್ಳಿ. ನೆಕ್ಸ್ಟ್ ನಾವು ಬೈಕ್ ಅಲ್ಲಿ ಕೂಡ ಟ್ರೈ ಮಾಡಿದ್ವಿ. ಎಸ್, ನಾನು ಇದನ್ನ ಕನೆಕ್ಟ್ ಮಾಡ್ಕೊಂಡೆ. ಓಕೆ, ಸೊ ನನ್ನ ಲೆವೆಲ್ ಅಲ್ಲಿ 25 ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕೂಡ ತುಂಬಾ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಕೇವಲ 2 ನಿಮಿಷದೊಳಗಡೆ ಫುಲ್ ಆಗತ್ತೆ. ಸೊ ಇಲ್ಲಿ 25 ಚೂಸ್ ಮಾಡ್ಕೊಂಡಿದ್ದಕ್ಕೆ ಇದು ಆಟೋ ಕಟ್ ಆಫ್ ಕೂಡ ಆಗತ್ತೆ. ಇದೇ ವಿಶೇಷ. ಇದರಲ್ಲಿ LED ಲೈಟ್ ಒಂದಿದೆ. ಇದನ್ನ ನೀವು ನೈಟ್ ಅಲ್ಲಿ ಎಮರ್ಜೆನ್ಸಿ ಯೂಸ್ ಮಾಡ್ಕೋಬಹುದು. 2000 mAh ಬ್ಯಾಟರಿ ಟೈಪ್ ಸಿ ಪೋರ್ಟ್ ಕೂಡ